ಹಾಯ್ ಸ್ನೇಹಿತರೆ, ಹೇಗಿದ್ದೀರಾ ನೀವೆಲ್ಲ? ಬಲ್ಲಾಲ್ಸ್ ಕ್ಯಾಬೂಸ್ ಅಲ್ಲಿ ನಿಮ್ಗೆಲ್ಲ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ಪ್ರೀತಿಯ, ನಿಮ್ಮದೇ ಮನೆಯ ಮಗಳು ಅಶ್ವಿನಿ ಆರ್ ಶೆಟ್ಟಿ. ಇವತ್ತು ಒಂದು ಬೀಟ್ರೂಟ್ ರೆಸಿಪಿ ಜೊತೆ ಬಂದಿದ್ದೇನೆ. ಬೆಲ್ಲದ ಬೀಟ್ರೂಟ್ ಹಲ್ವಾವನ್ನ ಮಾಡುವ ನವರಾತ್ರಿ ಬರ್ತಾ ಇದೆ, ಏನಾದ್ರೂ ಸ್ವೀಟ್ ಮಾಡಲೇಬೇಕು, ಪ್ರತಿಯೊಬ್ಬರು ಮನೆಯಲ್ಲಿ ಮಾಡ್ತಾರೆ. ಸೊ ಈ ಒಳ್ಳೆಯ ರೆಸಿಪಿಯನ್ನ ಟ್ರೈ ಮಾಡಿ, ಹೇಗಾಗಿದೆ ಅಂತ ನನಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸ್ಲಿಕ್ಕೆ ಮಾತ್ರ ಮರಿಬೇಡಿ. ಬೀಟ್ರೂಟ್ ಹಲ್ವಾ ಮಾಡಲಿಕ್ಕೆ ನಾನಿಲ್ಲಿ ಮೂರು ದೊಡ್ಡ ಗಾತ್ರದ ಬೀಟ್ರೂಟ್ ಅನ್ನ ಸಿಪ್ಪೆ ತೆಗೆದು ತೊಳೆದು ಚೆನ್ನಾಗಿ ತುರಿದಿಟ್ಕೊಂಡಿದ್ದೇನೆ. ಬಿಸಿಯಾದ ಪ್ಯಾನಿಗೆ ಅದನ್ನು ಹಾಕ್ಕೊಳ್ತಾ ಇದ್ದೇನೆ. ಬೀಟ್ರೂಟ್ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ರಕ್ತದಂಶ ಕಡಿಮೆ ಇದೆ ಅಂತ ಹೇಳುವವರು, ಹಿಮೋಗ್ಲೋಬಿನ್ ಕಡಿಮೆ ಇದೆ ಅಂತ ಹೇಳುವವರು, ಬೀಟ್ರೂಟನ್ನು ತಿಂದರೆ ರಕ್ತ ಜಾಸ್ತಿ ಆಗ್ತದೆ, ಕೆಂಪು ರಕ್ತ ಕಣಗಳು ಜಾಸ್ತಿ ಆಗ್ತವೆ. ಸ್ವಲ್ಪ ನೀರನ್ನು ಹಾಕಿ, ಅರ್ಧದಿಂದ ಒಂದು ಗ್ಲಾಸ್ನಷ್ಟು ನೀರನ್ನು ಹಾಕಿಕೊಳ್ಳಿ. ಸಣ್ಣಗೊಂದು ಮಿಕ್ಸ್ ಕೊಟ್ಟು ಮುಚ್ಚಳವನ್ನು ಮುಚ್ಚಿ ಬೇಯಿಸಿಕೊಳ್ಳುವ. ಬೀಟ್ರೂಟ್ ಬೇಯ್ತಾ ಬೇಯ್ತಾ ನೀರು ಬಿಟ್ಕೊಳ್ತದೆ, ಹಾಗಾಗಿ ನೋಡ್ಕೊಂಡು ಹಾಕ್ಕೊಳ್ಳಿ. ಅವಾಗವಾಗ ಕೈಯಾಡಿಸ್ತಾ ಇರಬೇಕು, ಇಲ್ಲಾಂದರೆ ತಳ ಹಿಡಿಯುವ ಸಾಧ್ಯತೆ ಜಾಸ್ತಿ ಇರ್ತದೆ. ಸ್ನೇಹಿತರೆ ನೋಡಿ, ಮಿಡ್ಲಲ್ಲೊಮ್ಮೆ ನಾನು ಎಸ್ ಮಗ್ಸ್ಕೊಳ್ತೇನೆ. ನೀರು ಚೆನ್ನಾಗಿ ಬಿಟ್ಟಿದೆ, ಎಷ್ಟು ಸುಂದರವಾದ ಬಣ್ಣ ಬೀಟ್ರೂಟಿದ್ದು. ಆದಷ್ಟು ಮಕ್ಕಳಿಗೆ ಈ ಥರ ರೆಸಿಪೀಸ್ಗಳನ್ನು ಮಾಡಿಕೊಟ್ರೆ ಖಂಡಿತವಾಗಿಯೂ ಅವರು ತರಕಾರಿಯನ್ನು ಇಷ್ಟಪಟ್ಟು ತಿಂತಾರೆ. ಎಲ್ಲ ತಾಯಂದ್ರ ಕಂಪ್ಲೇಂಟ್, ನನ್ನ ಮಗನಿಗೆ ನನ್ನ ಮಗಳಿಗೆ ತರಕಾರಿ ಇಷ್ಟ ಅಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಇಂತಹ ರೆಸಿಪೀಸ್ಗಳನ್ನು ಮಾಡಿಕೊಡಿ. ಸುಮಾರು 20 ನಿಮಿಷದ ನಂತರ ಈ ಹದಕ್ಕೆ ಬಂದಿದೆ ಇದು. ಈಗ ನಾನು ಇದಕ್ಕೆ ಒಂದು ಬೌಲ್ನಷ್ಟು ಬೆಲ್ಲವನ್ನು ಹಾಕ್ಕೊಳ್ತೇನೆ. ಬೆಲ್ಲ ನಿಮ್ಮ ರುಚಿಗೆ ಅನುಸಾರವಾಗಿ ಹಾಕಿಕೊಳ್ಳಿ, ಸಕ್ಕರೆಯನ್ನು ಹಾಕ್ತಾ ಇಲ್ಲ. ಸ್ವಲ್ಪ ತೆಂಗಿನಕಾಯಿ ಹಾಲು ಬೇಕು ಹೇಳುವವರು ಬೇಯುವಾಗ ನೀರಿನ ಬದಲಿಗೆ ಹಾಕ್ಕೊಳ್ಬಹುದು. ಸಕ್ಕರೆಯನ್ನು ಹಾಕ್ಕೊಳ್ಳುವವರಾದರೆ ದನದ ಹಾಲನ್ನು ಹಾಕಿಕೊಳ್ಳಿ, ತೊಂದರೆ ಇಲ್ಲ, ರುಚಿ ಇನ್ನಷ್ಟು ಚೆನ್ನಾಗಿರ್ತದೆ. ಬೆಲ್ಲ ಕರಕ್ತ ಪುನೊಮ್ಮೆ ನೀರಾಗ್ತದೆ. ಹಾಗಾಗಿ ಇನ್ನೊಂದು 15 ನಿಮಿಷ ಇದನ್ನು ಮುಚ್ಚಳವನ್ನು ಮುಚ್ಚದೆ ಬೇಯಿಸಿಕೊಳ್ಳುವ, ಚೆನ್ನಾಗಿ ಬೇಯಲಿ. ಎಸ್, ಈ ಹದಕ್ಕೆ ಬರುವಾಗ 1-2 ಟೇಬಲ್ಸ್ಪೂನ್ನಷ್ಟು ತುಪ್ಪವನ್ನು ಹಾಕ್ಕೊಳ್ಳುವ. ದೇಸಿ ತುಪ್ಪ ಸಹ ಆರೋಗ್ಯಕ್ಕೆ ಒಳ್ಳೆಯದು, ಎಷ್ಟು ಬೇಕೋ ಅಷ್ಟು ಹಾಕಿಕೊಳ್ಳಿ. ಸುಮಾರು 4-5 ಚಮಚವನ್ನು ಹಾಕ್ಕೊಳ್ಬಹುದು. ಎಸ್, ಅದ್ಭುತವಾದ ರೆಸಿಪಿ ತಯಾರಾಗ್ತಾ ಇದೆ. ಇನ್ನೊಂದು 10-15 ನಿಮಿಷ ಬೇಯುವಾಗ ನೀರೆಲ್ಲ ಒಣ ಆರ್ತಾ ಬರ್ತದೆ. ಚೆನ್ನಾಗಿ ನೀರು ಆರಿತು ಅಂತ ಹೇಳುವಾಗ ಮೇಲಿನಿಂದ ಹುರಿದಿಟ್ಟಂತಹ ಗೋಡಂಬಿಯನ್ನು ಹಾಕ್ಕೊಂಡ್ರೆ ರುಚಿಯಾದ ಬೆಲ್ಲದ ಬೀಟ್ರೂಟ್ ಹಲ್ವಾ ಚಪಾತಿ ಜೊತೆನೂ ನೆಂಚ್ಕೊಳ್ಬಹುದು. ಥ್ಯಾಂಕ್ಸ್ ಫಾರ್ ವಾಚಿಂಗ್.